ರಾಜ್ ಕುಟುಂಬ ರಾಜಕೀಯದಿಂದ ದೂರ ಉಳಿದಿದ್ದೇಕೆ? ರಾಜ್ ನಿರ್ಧಾರಕ್ಕೆ ಕಾರಣವಾದ 1978 ಘಟನೆ ಇದು. ನಟ ಪುನೀತ್ ರಾಜ್ಕುಮಾರ್ ಅಕಾಲಿಕ ಮರಣ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ವ್ಯಕ್ತಿ ಸತ್ತಾಗಲೇ ಆತನ ಸಂಪಾದನೆ ಗೊತ್ತಾಗೋದು ಅನ್ನುವ ಮಾತಿದೆ. ಆ ಮಾತಿಗೆ ತಕ್ಕಂತೆ ನಟ ಪುನೀತ್ ಮಾಡಿರುವ ಸಂಪಾದನೆ ನೋಡಿ ಭಾರತೀಯ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ನೆಚ್ಚಿನ ನಟನ ಅಗಲಿಕೆಯಿಂದ ಮನನೊಂದ ಅನೇಕ ಅಭಿಮಾನಿಗಳು ಪ್ರಾಣ ಕಳೆದುಕೊಂಡಿದ್ದಾರೆ. ಅಂತಿಮ ದರ್ಶನ ಮತ್ತು ಅಪ್ಪು ಸಮಾಧಿ ನೋಡಲು ಜನಸಾಗರವೇ ಹರಿದು ಬಂದಿದೆ. ಪುನೀತ್ ನೆನಪಲ್ಲಿ ಸಾಕಷ್ಟು ಸಮಾಜಮುಖಿ ಕೆಲಸಗಳು ನಡೆಯುತ್ತಿವೆ. ಇದು ಪುನೀತ್ ಮೇಲಿಟ್ಟಿರುವ ಜನರ ಅಭಿಮಾನವನ್ನ ಸಾರಿ ಹೇಳುತ್ತಿದೆ. ಇನ್ನು ಪುನೀತ್ ಅವರು ಅನೇಕ ಸರ್ಕಾರಿ ಕಾರ್ಯಕ್ರಮಗಳಿಗೂ ಹಣ ಪಡೆಯದೆ ರಾಯಭಾರಿಯಾಗಿದ್ದರು. ಹೃದಯ ಶ್ರೀಮಂತಿಕೆ ಹೊಂದಿದ್ದ ವ್ಯಕ್ತಿ ಎಂದು ನಮ್ಮ ನಡುವೆ ಇಲ್ಲ. ಇದರ ನಡುವೆ ಪುನೀತ್ರನ್ನ ರಾಜಕೀಯಕ್ಕೆ ತರಬೇಕೆಂದು ಸಾಕಷ್ಟು ಪ್ರಯತ್ನಗಳು ನಡೆದರೂ ಸಹ ಅದು ಎಂದಿಗೂ ಸಾಧ್ಯವಾಗಲಿಲ್ಲ. ಈ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೂಡ ಹೇಳಿಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಕೂಡ ರಾಜಕೀಯದಿಂದ ದೂರ ಉಳಿದಿದ್ದರು. ರಾಜ್ ಯಾವಾಗಲೂ ರಾಜಕೀಯಕ್ಕೆ ವಿರುದ್ಧವಾಗಿದ್ದರು. ಅದೇ ಹಾದಿಯಲ್ಲಿ ಪುನೀತ್ ಕೂಡ ಅನುಸರಿಸಿದ್ದಾರೆ. ರಾಜ್ಕುಮಾರ್ ಅವರ ಬೆಂಬಲ ಪಡೆಯಲು ಸಾಕಷ್ಟು ರಾಜಕೀಯ ಪಕ್ಷಗಳು ಅವರ ಬೆನ್ನು ಬಿದ್ದರೂ ರಾಜ್ ಮಾತ್ರ ಎಂದಿಗೂ ತಮ್ಮ ನಿಲುವನ್ನು ಬದಲಿಸಲೇ ಇಲ್ಲ. 70 ಮತ್ತು 80 ದಶಕದಲ್ಲಿ ದಿಗ್ಗಜ ನಟರಾದ ತಮಿಳಿನ ಎಂ ಜಿ ರಾಮಚಂದ್ರನ್ ಮತ್ತು ತೆಲುಗಿನ ನಂದಮುರಿ ತಾರಕ ರಾಮರಾವ್ ರಾಜಕೀಯಕ್ಕೆ ಎಂಟ್ರಿ ನೀಡಿದ್ದಾರೆ. ಬಾಲಿವುಡ್ನ ಅಮಿತಾಭ್ ಬಚ್ಚನ್ಗೂ ಕೂಡ ರಾಜಕೀಯದ ನಂಟಿದೆ. ಆದರೆ ರಾಜ್ ಇವರೆಲ್ಲರಿಗಿಂತ ತುಂಬಾ ಭಿನ್ನ. ಅವರೆಂದೂ ರಾಜಕೀಯಕ್ಕೆ ಸೊಪ್ಪು ಹಾಕಲೇ ಇಲ್ಲ. 1978 ಕರ್ನಾಟಕ ಲೋಕಸಭಾ ಉಪಚುನಾವಣೆಯಲ್ಲಿ ರಾಜ್ರನ್ನ ಕಣಕ್ಕೆ ಇಳಿಸಲೇಬೇಕೆಂದು ರಾಜಕೀಯ ಪಕ್ಷವೊಂದು ಪಣ ತೊಟ್ಟಿದ್ದ ವೇಳೆ ರಾಜ್ ಕೆಲಕಾಲ ರಾಜ್ಯದಿಂದಲೇ ಕಣ್ಮರೆಯಾಗಿದ್ದರು. ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ವಿರುದ್ಧ ರಾಜ್ರನ್ನ ಕಣಕ್ಕಿಳಿಸಲು ಜನತಾ ಪಾರ್ಟಿ ಮುಂದಾಗಿತ್ತು. ಈ ವಿಚಾರವನ್ನ ಪ್ರಖ್ಯಾತ ನಿರ್ದೇಶಕ ಹಾಗೂ ರಾಜ್ಕುಮಾರ್ ಪರಮಾಪ್ತ ಎಸ್ ಕೆ ಭಗವಾನ್ ಮಾಧ್ಯಮದವರೊಂದಿಗೆ ತಿಳಿಸಿದ್ದಾರೆ. ಅಂದು ಜನತಾ ಪಾರ್ಟಿ ರಾಜ್ಕುಮಾರ್ ಅವರ ಹುಡುಕಾಟಕ್ಕೆ ಇಳಿದಿತ್ತಂತೆ. ಎಸ್ ಕೆ ಭಗವಾನ್ ಮನೆಯಲ್ಲೂ ರಾಜ್ಗಾಗಿ ಶೋಧ ನಡೆಸಿದ್ದರಂತೆ. ರಾಜ್ಗಾಗಿ ಇಡೀ ಬೆಂಗಳೂರನ್ನೇ ಜನತಾ ಪಾರ್ಟಿ ಹುಡುಕಾಡಿದರೂ ರಾಜ್ ಮಾತ್ರ ಯಾರ ಕಣ್ಣಿಗೂ ಬೀಳಲಿಲ್ಲ. ಅಂದು ರಾಜ್ ಕರ್ನಾಟಕದಲ್ಲಿ ಇರಲೇ ಇಲ್ಲ. ತಮಿಳುನಾಡಿನ ರಾಣಿಪೇಟ್ ಬಳಿ ಇರುವ ಫಾರ್ಮ್ ಹೌಸ್ ಒಂದರಲ್ಲಿ ರಾಜ್ ಬಚ್ಚಿಟ್ಟುಕೊಂಡಿದ್ದರಂತೆ. ಫಾರ್ಮ್ ಹೌಸ್ ಚೆನ್ನೈನಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿದೆ. ಅದು ಖಾಲಿ ತೋಟದ ಮನೆಯಾಗಿತ್ತು. ರಾಣಿಪೇಟೆ ಪಟ್ಟಣದಿಂದ ಸ್ವಲ್ಪ ದೂರದಲ್ಲಿ ಇರುವುದರಿಂದ ಈ ವ್ಯಕ್ತಿ ಆಹಾರಕ್ಕಾಗಿ ಏನು ಮಾಡುತ್ತಾನೆ ಎಂದು ತೋಟದ ಮನೆಯ ಮಾಲೀಕರು ಆಶ್ಚರ್ಯಪಟ್ಟಿದ್ದರಂತೆ. 2014 ಶಿವಮೊಗ್ಗ ಲೋಕಸಭಾ ಸ್ಥಾನಕ್ಕೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿರುದ್ಧ ರಾಜ್ ಹಿರಿಯ ಸೊಸೆ ಹಾಗೂ ನಟ ಶಿವರಾಜ್ಕುಮಾರ್ ಪತ್ನಿ ಗೀತಾ ಅವರು ರಾಜಕೀಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಇದು ರಾಜ್ ಕುಟುಂಬದ ಏಕೈಕ ರಾಜಕೀಯ ಸಮಯ. ಆದರೂ ಗೀತಾ ಅವರ ರಾಜಕೀಯ ಆಕೆಯ ತಂದೆ ಹಾಗೂ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಅವರ ಹಾದಿಯಲ್ಲೇ ಸಾಗಿತ್ತು ಹೊರತು ಅದರಲ್ಲಿ ರಾಜ್ ಕುಟುಂಬದ ನಿರ್ಧಾರ ಆಗಿರಲಿಲ್ಲ. ಇನ್ನು ವರ್ಷಗಳ ನಂತರ ರಾಜ್ಕುಮಾರ್ ಅವರು 1978 ತಾನೇಕೆ ತಲೆಮರೆಸಿಕೊಂಡೆ ಎಂಬುದನ್ನ ತಮ್ಮ ಮಗ ರಾಘವೇಂದ್ರನ್ಗೆ ಒಮ್ಮೆ ವಿವರಿಸಿದ್ದರಂತೆ. ರಾಜಕೀಯದಲ್ಲಿ ಸಕಾರಾತ್ಮಕ ಕೊಡುಗೆ ನೀಡಬಹುದು ಎಂಬ ಉದ್ದೇಶ ಬಿದ್ದಿದ್ದರೆ ಸ್ಪರ್ಧಿಸುವ ಬಗ್ಗೆ ಯೋಚಿಸುತ್ತಿದ್ದೆ. ಆದರೆ ಅವರು ನನ್ನನ್ನು ಹುಡುಕುತ್ತಿದ್ದರ ಉದ್ದೇಶ ನನ್ನನ್ನು ರಾಜಕೀಯ ಅಸ್ತ್ರವಾಗಿ ಬಳಸಿಕೊಳ್ಳಲು. ಹೀಗಾಗಿ ನಾನು ತಲೆಮರೆಸಿಕೊಳ್ಳಬೇಕಾಯಿತು. ಆದರೆ ಗೋಕಾಕ್ ಚಳವಳಿಗೆ ಸೇರಲು ಕೇಳಿದಾಗ ಭಾಗವಹಿಸಲು ತುಂಬ ಸಂತೋಷವಾಯಿತು. ನನ್ನ ಭಾಗವಹಿಸುವಿಕೆ ಅಗತ್ಯವಾಗಿದೆ ಮತ್ತು ಸಕಾರಾತ್ಮಕ ಕೊಡುಗೆಯನ್ನು ನೀಡಬಹುದು ಎಂದು ಹೇಳಿದರು. ಹೀಗಾಗಿ ನಾನು ಭಾಗವಹಿಸಿದೆ ಎಂದು ರಾಜ್ಕುಮಾರ್ ಅವರು ರಾಘವೇಂದ್ರ ರಾಜ್ಕುಮಾರ್ಗೆ ಹೇಳಿದ್ದರಂತೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.